ಸಮೃದ್ಧಿ ರವಿಪಟ್. ನಾನು ಓದುತ್ತಿರುವ ಗತಿ 2ನೇ ತರಗತಿ. ಗಾದೆ ಮಾತುಗಳು. ಕಾಯಕವೇ ಕೈಲಾಸ, ಗುಣ ನೋಡಿ ಗೆಳೆತನ ಮಾಡು, ಸಜ್ಜನ ಸಂಗ ಹೆಜ್ಜೆಯನ್ನು ಸಂದಂತೆ, ಮಾತು ಬೆಟ್ಟಿ ಮೌನ ಮಗ, ದೇಶ ಸುತ್ತು ಕೋಶ, ಹಾಳಾಗಿ ದುಡಿ ಅರ್ಥನಾಗಿ ಉಣ್ಣು. ಆಕಳು ಕಪ್ಪಾದರೆ ಹಾಲು ಕಪ್ಪೆ, ವಿದ್ಯೆಗೆ ವಿನಯವೇ ಭೂಷಣ, ಆರೋಗ್ಯವೇ ಭಾಗ್ಯ, ಓದುವ ಕಾಲು ಬುದ್ಧಿ ಮುಕ್ಕಾಲು, ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು, ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರಪ್ಪ, ಅತ್ತೆ ಒಂದು ಕಾಲ ಸಸ್ಯ ಒಂದು ಕಾಲ, ಅಡುಗೆಗೆ ಹೋದವನ ಹಣೆಯ ಕೊಟ್ಟಲು ಬಾರದು, ಹುಟ್ಟುತ್ತ ಅನ್ನ ತಮ್ಮಂದಿರು ಬೆಳೆತ ದಾಯಾದಿಗಳು, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಕುಮಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಮಾಡಿದ್ದುನ್ನೋ ಮಾರಾಯ, ಕುಣಿಯಲು ಬಾರದ ಒಲೆಗೆ ನೆಲ ಊರಿಗೆ ಉಪಕಾಲೆ ಮನೆಗೆ ಮಾತು ಮನೆಯ ಮುರಿಯುವುದು, ತೂತು ಒಲೆ ಕಸಿದು, ಮಾತೇ ಮುತ್ತು ಮಾತೇ ಮುತ್ತು, ಮಾತು ಆಡಿದರೆ ಹೋಯ್ತು ಮುತ್ತು ಒಡೆದರೆ ಹೋಯ್ತು, ಅತಿ ಆಸೆ ಗತಿ ಕೇಡು, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ, ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ, ಬೋರ್ಗಿನ ಮೇಲೆ ನೀರು ಸುರಿದ, ಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ, ಅಲ್ಪರ ಸಂಘ ಅಭಿಮಾನ ಭಂಗ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಬೆಳ್ಳಗಿರುವುದೆಲ್ಲ ಹಾಲು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ, ಆಣೆ ನಡೀತದೆ ಹಾದಿ, ಹೆತ್ತವರಿಗೆ ಹೆಗ್ಗಣ ಮುದ್ದು, ಬಾಯಲ್ಲಿ ಬಸಪ್ಪ ಹೊಟ್ಟೆಯಲ್ಲಿ ವಿಷಪ್ಪ, ಬೆಕ್ಕಿಗೆ ಚಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ, ಬೆಲ್ಲ ಇದ್ದಲ್ಲಿ ನೊಣ ತಿರುಗಿದಂತೆ, ಬೆಕ್ಕಿನ ತಲೆ ಮೇಲೆ ದೀಪ ಇಟ್ಟಂಗೆ, ಅಡ್ಡಗೋಡೆ ಮೇಲೆ ದೀಪ ಇಡು, ಹತ್ತು ಕಟ್ಟುವ ಕಡೆ ಒಂದು ಮುತ್ತು ಕಟ್ಟು. ಧನ್ಯವಾದ.